हेलो स्टूडेंट्स, वेलकम टू आर एच केमिस्ट्री। सो के सी टी नीट फाइनल पंच हाइड्रोकार्बन चाप्टर पार्ट टू अन्न डिस्कस मारता है। सो जस्ट नो पार्ट वन हिंदी वीडियो नान डिस्कस दट इज अबउट एक्सेम्प्लर क्वेश्चन पार्ट टू अन्न डिस्कस मारता है। प्लीज गो थ्रू दिस सिनॉप्सिस ना डिस्क्रिप्शन बॉक्स लिंकेजल लिंकली कोट्टिर्तीनि। ओके, सो फर्स्ट क्वेश्चन नोडि, सी एच ट्रिबल बॉन्ड सी एच एच जी टू प्लस एंड एच टू एस ओ फोर। सो इतने रिमेंबर एडिशन आफ् वाटर गली एडिशन आफ् water, always remember. So Hg2 plus and H2SO4 anta idre addition of water. So CH triple bond CH anta idre water na add madidaga yen aagthad antandre CH2 double bond CH OH bartade. So idu A. So then remember this is having isomer in the form of tautomerism anta karithivu naavu. So this will be CH3 CH double bond O. अंदरे दिस इज रिमेंबर अल्कीनॉल ए बी इदु बी इदु होदा इदरली ओएच ग्रुप इदे इदरली डबल बॉन्ड ओ अंदरे कीटोनिक ग्रुप इदे अंदरे अल्डिहाइड ग्रुप इदे। सो वी कैन से दीस टू आर फंक्शनल आइसोमर्स। सो हिंदगडे बैकग्राउंड अल्ली स्वल्प साउंड केळ्ता इरबहुदु निमगे, सो प्लीज अड्जस्ट माड्कोळ्ळि याकंतंद्रे नम्म मनेय पक्कदल्ले ओंदु कन्स्ट्रक्षन् नडेयता इदे। सो दट इस डिस्टर्बिंग मी एंड दट ई कैनाट कंट्रोल बिकॉज दट इस नाट इन मै हैंड। ओके, अडजस्ट माड्कोतीरि अंत अन्कोतीनि। सो निम्म कॉन्सेंट्रेशन सो स्क्रीन मेले इरलि। विच आर द फॉलोइंग स्ट्रक्चर्स पर्मिट्स सिस ट्रांस आइसोमेरिज्म अंत इदे। सो सिस ट्रांस आइसोमेरिज्म इरबेकु अंतंद्रे द आटम और ग्रूप आफ आटम अटैच टू कार्बन शुड बी डिफरेंट। डिफरेंट अंत नोड़ी इले एक्स टू वाई टू इे आगोदिल्ला, एक्स टू इे आगोदिल्ला, जेड टू इे आगोदिल्ला, एक्स वाई इे आगद। सो द आंसर फॉर दिस क्वेश्चन इज फोर्थ वन। अ मिक्सचर ऑफ C2H6 C2H4 C2H2 बबल थ्रू अल्कलाइन सोल्यूशन ऑफ कॉपर क्लोराइड सी सी यू सी एल अंदर सी यू टू सी एल टू अंत हेल्ती बिकॉज इज डाइमर स्टेट। सो रियाक्ट्स विथ आलवेज अल्काइन, रिमेंबर अल्काइन अल्काइन जो रियाक्ट आगद बट C2H6 C2H4 जो रियाक्ट आगोद। सो इत रियाक्ट आगद अरे द गैस कमिंग औट अंतर इवेरू अनरियाक्टेड गैसस् विच इज कमिंग औट इस द आंसर इज रिमेंबर। सो थर्ड वन, सो थर्ड क्वेश्चन थर्ड वन। फोर्थ वन, एन अल्काइन which forms 2 moles of acetic acid on ozonolysis. See, 2 moles of acetic acid on ozonolysis barbeku antandre CH3 C double bond O OH. So CH3 C double bond O OH barbekaytu hoda andre total carbon atom 4 irbekaytu idu exactly eradu kuda same irodakke it should be equally half by 2 part hoda. सो अरे इट शुड बी सिमेट्रिकल इतो हाँ सिमेट्रिकल अंतर्रे आंसर शुड बी टू ब्यूटाइन। सो टू ब्यूटाइन ऐन आगद सो लाइक दिस रिमेंबर टू ब्यूटाइन इज लाइक दिस सी सी ट्रिबल बॉन्ड सी सी प्लस इली टू मोल्स ऑफ ओजोन ओजोन ऐड मार्ती रिमेंबर टू मोल्स ऑफ एसिटिक एसिड बरबेको अंतर्रे सो फर्स्ट इट विल फॉर्म रिमेंबर सी सी ओ एच सी OHC, okay, then it will react with H2O2 hydrogen peroxide. ಯಾಕಂದ್ರೆ ಇಲ್ಲಿ ನಾವು H2O ಅನ್ನು ಯೂಸ್ ಮಾಡಿರ್ತೀವಿ. ಸೊ H2O2 ಆಗಿ ಇದು ಕಟ್ಟಾಗಿ ರಿಮೆಂಬರ್ ಸಾರಿ ಸೊ ಇಲ್ಲಿ ಈ ಬಾಂಡ್ ಕಟ್ಟಾಗಿ ಸೊ ಯು ಆರ್ ಗೋಯಿಂಗ್ ಟು ಗೆಟ್ ಸಿ ಡಬಲ್ ಬಾಂಡ್ ಓ ಎಚ್ ಸಿ ಡಬಲ್ ಬಾಂಡ್ ಓ ಎಚ್. ಸೊ ಆನ್ಸರ್ ಫಾರ್ ದಿಸ್ ಕ್ವಶನ್ ಇಸ್ ಟೂ ಬ್ಯೂಟೈನ್ ಓನ್ಲಿ. ಟಾಲ್ವಿನ್ ಆನ್ ಆಕ್ಸಿಡೇಷನ್ ವಿತ್ ಡೈಲ್ಯೂಟ್ ಎಚ್ ಅನ್ನೋದ್ರಿ. ಟಾಲ್ವಿನ್ ನೋಡಿ, ಟಾಲ್ವಿನ್ ಆನ್ ಆಕ್ಸಿಡೇಷನ್ ಸಿ ಇನ್ ದಿಸ್ ಪರ್ಟಿಕ್ಯುಲರ್ಗೆ ಸಿ ಎಸ್ ತ್ರೀ ಹೌದಾ. When it undergo oxidation, always the product formed is benzoic acid. Remember, benzoic acid. So the answer is fourth one. Sixth, the reaction conditions leading to the best yield of C2H5Cl. C2H5Cl barbeko antandre. So always remember, nivenadru Cl excess togondre, Cl excess togondre, C2H5Cl, C2H5Cl further react with Cl2 to form C2H4Cl2. ಇದೇ ರೀತಿ ಮತ್ತೆ Cl2 ಎಕ್ಸೆಸ್ ತಗೊಂಡು C2H3Cl3 ಈ ರೀತಿ ಬರ್ತಾ ಹೋಗ್ಬಿಡ್ತದೆ. ಅದಕ್ಕಾಗಿ Cl2 ಎಕ್ಸೆಸ್ ತಗೊಳ್ಳೋ ಹಾಗಿಲ್ಲ. ಆ್ಯಂಡ್ ದರ್ ಶುಡ್ ಬಿ ಯು ವಿ ಲೈಟ್, ದರ್ ಇಸ್ ನೋ ಡೌಟ್ ಇನ್ ಇಟ್. ಇದು ನೋಡಿ 1:1 ಇದೆ ಆಗೋದಿಲ್ಲ, ಇದು ಡಾರ್ಕ್ ಆಗೋದೇ ಇಲ್ಲ. ಸೊ ಇದು Cl2 ಎಕ್ಸೆಸ್ ಇದೆ ಆಗೋದಿಲ್ಲ, C2H6 ಎಕ್ಸೆಸ್ ತಗೊಂಡ್ರೆ ಆಗ್ತದೆ. ಯಾಕಂದ್ರೆ C2H6 ಎಕ್ಸೆಸ್ ತಗೊಂಡಾಗ C2H5Cl ವಿಲ್ ಬಿ ದ ಫೈನಲ್ ಪ್ರಾಡಕ್ಟ್. ಹೆನ್ಸ್ ದ ಆನ್ಸರ್ ಇಸ್ ಫಸ್ಟ್ ಒನ್. Seventh, which of the following compound will form hydrocarbon on reaction with Grignard reagent? Remember, Grignard reagent andre RMgX. So RMgX will form hydrocarbon antandre RH form aagbeku andre active hydrogen irbeku. Active hydrogen antandre water irbodu, NH3 irbodu, alcohol irbodu, CH triple bond CH irbodu andre ottinalli acidic hydrogen irbeku illa active hydrogen anta kareethivi. So illi nortta hogi idu ondakke active hydrogen irodu. So the answer for this question is first one.
ಸೊ ಈ ಗ್ರಿಗ್ನಾಡ್ ರಿಯಜೆಂಟ್ ಮೇಲೆ ನೀವು ನನ್ನ ಚಾನಲ್ನಲ್ಲಿ ಒಂದು ಸಪರೇಟ್ ವಿಡಿಯೋವನ್ನೇ ಮಾಡಿದ್ದೀನಿ ಪ್ಲೀಸ್ ಗೋ ಥ್ರೂ ದಟ್ ವಿಡಿಯೋ ಸೊ ದಟ್ ಯು ಆರ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ಸೋ ಮೆನಿ ಥಿಂಗ್ಸ್ ಔಟ್ ಆಫ್ ದಟ್ ನೌ ಎಚ್ ಐ ಆನ್ ಡಬಲ್ ಬಾಂಡ್ ಪ್ರೋಪೀನ್ ಈಲ್ಡ್ಸ್ ಐಸೋಪ್ರೋಪೈಲ್ ಅಯೋಡೈಡ್ ಆಸ್ ಅ ಮೇಜರ್ ಪ್ರಾಡಕ್ಟ್ ಸೊ ಬಿಕಾಸ್ ಎಡಿಷನ್ ಪ್ರಾಡಕ್ಟ್ ಪ್ರೊಸೀಡ್ಸ್ ಥ್ರೂ ಸಿ ಪ್ರೋಪೀನ್ ಇದೆ ಅಂತಂದರೆ ಲೈಕ್ ದಿಸ್ ವೆನ್ ಇಟ್ ರಿಯಾಕ್ಟ್ ವಿತ್ ಎಚ್ ಐ ಸೊ ಫಾರ್ಮಿಂಗ್ ರಿಮೆಂಬರ್ ಸಿ ಐ ಕರೆಕ್ಟಾ ಸೊ ಎಚ್ ಐ ಈ ರೀತಿ ಫಾರ್ಮ್ ಆಗ್ತಾ ಇದೆ ಅಂತಂದರೆ ಸೊ ರಿಮೆಂಬರ್ ಪ್ರೋಪೀನ್ ಐಸೋಪ್ರೋಪೈಲ್ ಅಯೋಡೈಡ್ ಇದು ಐಸೋಪ್ರೋಪೈಲ್ ಅಯೋಡೈಡ್ ಆಸ್ ಮೇಜರ್ ಪ್ರಾಡಕ್ಟ್ ಅಂತಂದರೆ ಮೋರ್ ಸ್ಟೇಬಲ್ ಕಾರ್ಬೋಕ್ಯಾಟಿಯನ್ ಆಲ್ವೇಸ್ ರಿಮೆಂಬರ್ ಮಾರ್ಕೋನಿಕಾಫ್ಸ್ ರೂಲ್ ಕಾರ್ಬೋಕ್ಯಾಟಿಯನ್ ಇಂಟರ್ಮೀಡಿಯೇಟ್ ಇಸ್ ಗೋಯಿಂಗ್ ಟು ಫಾರ್ಮ್ ಸೊ ದ ಆನ್ಸರ್ ಫಾರ್ ದಿಸ್ ಕ್ವಶನ್ ಇಸ್ ಫಸ್ಟ್ ಒನ್ ಕಾರ್ಬೋಕ್ಯಾಟಿಯನ್ ಇಂಟರ್ಮೀಡಿಯೇಟ್ ಮೀಥೇನ್ ಅಂಡರ್ಗೋ ಪೈರಾಲಿಸಿಸ್ ಮೀಥೇನನ್ನು ಪೈರಾಲಿಸಿಸ್ ಮಾಡಿದಾಗ ಸಿ ಎಚ್ ಫೋರ್ ಆನ್ ಪೈರಾಲಿಸಿಸ್ ಅಂದರೆ ಹೀಟ್ ಮಾಡಿದಾಗ 1000 ಡಿಗ್ರಿ ಸೆಲ್ಸಿಯಸ್ಗೆ ಸಿ ಪ್ಲಸ್ ಎಷ್ಟು ಬರ್ತದೆ ಅನ್ನೋದು ಗೊತ್ತಿರಲಿ ಕಾರ್ಬನ್ ಪ್ಲಸ್ ಹೈಡ್ರೋಜನ್ ಬರ್ತದೆ ಸೊ ದ ಆನ್ಸರ್ ಇಸ್ 4th ನೆನ್ಪಿಟ್ಕೊಳ್ಳಿ ಸೊ ಆ್ಯಕ್ಚುಲಿ ಈ ವರ್ಷ ಡಿಲೀಟ್ ಆಗಿದೆ ಇದು ಈ ವರ್ಷ ಸಿ ಇ ಟಿಗೆ ಡಿಲೀಟ್ ಆಗಿದೆ ಎಟ್ ರೂಮ್ ಟೆಂಪರೇಚರ್ ದ ಎಕ್ಲಿಪ್ಸ್ಡ್ ಆ್ಯಂಡ್ ಸ್ಟ್ಯಾಗರ್ಡ್ ಫಾರ್ಮ್ಸ್ ಆಫ್ ಈಥೇನ್ ಕೆನಾಟ್ ಬಿ ಐಸೋಲೇಟೆಡ್ ಬಿಕಾಸ್ ಎಕ್ಲಿಪ್ಸ್ಡ್ ಆ್ಯಂಡ್ ಸ್ಟ್ಯಾಗರ್ಡ್ ಫಾರ್ಮ್ ಸೊ ಎಕ್ಲಿಪ್ಸ್ಡ್ ಆ್ಯಂಡ್ ಸ್ಟ್ಯಾಗರ್ಡ್ ಫಾರ್ಮ್ ನಮ್ಗೆ ಗೊತ್ತಿದೆ ಸೊ ಈ ರೀತಿ ಬರ್ತದೆ ಹೌದಾ ಈ ರೀತಿ ಬರ್ತದೆ ರೈಟ್ ಸೊ ಎಕ್ಲಿಪ್ಸ್ಡ್ ಆ್ಯಂಡ್ ಸ್ಟ್ಯಾಗರ್ಡ್ ಇದು ಸ್ಟ್ಯಾಗರ್ಡ್ ಇದು ಎಕ್ಲಿಪ್ಸ್ಡ್ ಇವೆರಡನ್ನು ಸಪ್ರೇಟ್ ಮಾಡೋದು ಬಹಳ ಡಿಫಿಕಲ್ಟ್ ಯಾಕಂದರೆ ಇವೆರಡೂ ಕೂಡ ಇಂಟರ್ ಕನ್ವರ್ಟೆಬಲ್ ಇಂಟರ್ ಕನ್ವರ್ಟೆಡ್ ರ್ಯಾಪಿಡ್ಲಿ ದೆನ್ 11th ಸೊ ಸಿ ಎಚ್ ಟು ಡಬಲ್ ಬಾಂಡ್ ಸಿ ಎಚ್ ಟು ಸಿ ಬಿ ಆರ್ ಟು ಜೊತೆ ರಿಯಾಕ್ಟ್ ಆದ ಎಕ್ಸ್ ಏನು ಬರ್ತದೆ ನೋಡಿ ಸಿ ಎಚ್ ಟು ಬಿ ಆರ್ ಸಿಂಗಲ್ ಬಾಂಡ್ ಸಿ ಎಚ್ ಟು ಬಿ ಆರ್ ಬರ್ತದೆ ಎಕ್ವಿಎಸ್ ಕೆ ಓ ಎಚ್ ಜೊತೆ ರಿಯಾಕ್ಟ್ ಆದಾಗ ಎಕ್ವಿಎಸ್ ಕೆ ಓ ಎಚ್ ಜೊತೆ ರಿಯಾಕ್ಟ್ ಆದಾಗ ಸೊ ಬ್ರೋಮಿನ್ ರಿಪ್ಲೇಸ್ ಬೈ ಓ ಎಚ್ ಸೊ ದ್ಯಾಟ್ ಸಿ ಎಚ್ ಟು ಓ ಎಚ್ ಆ್ಯಂಡ್ ಸಿ ಎಸ್ ಟು ಓ ಎಚ್ ಸೊ ಇದನ್ನು ನಾವು ಗ್ಲೈಕಾಲ್ ಅಂತ ಕರಿತೀವಿ ಸೊ ದ ಆನ್ಸರ್ ಫಾರ್ ದಿಸ್ ಕ್ವಶನ್ ಇಸ್ 2nd ಟ್ವೆಲ್ತ್ ದ ರಿಯಜೆಂಟ್ ಯೂಸ್ಡ್ ಫಾರ್ ಗೆಟಿಂಗ್ ಟ್ರಾನ್ಸಲ್ಕಿನ್ ಫ್ರಾಮ್ ಅಲ್ಕೈಲ್ ಸಬ್ಸ್ಟಿಟ್ಯೂಟೆಡ್ ಆಲ್ವೇಸ್ ರಿಮೆಂಬರ್ ಟ್ರಾನ್ಸಲ್ಕಿನ್ ಸೋಡಿಯಂ ಆರ್ ಲೀಥಿಯಂ ಇನ್ ಲಿಕ್ವಿಡ್ ಅಮೋನಿಯಾ ಅಂತ ಹೇಳ್ತೀವಿ ಹೌದಾ ಸೊ ದ ಆನ್ಸರ್ ಇಸ್ 2 and 1 ಸೊ ಆನ್ಸರ್ ಇಸ್ 3 ಇಯರ್ ಯಾಕಂದರೆ ಬೋತ್ 1 and 2 ಇದೆ ಸೊ ಆನ್ಸರ್ ಇಸ್ 3 13 ಆಕ್ಸಿಡೇಷನ್ ಪ್ರಾಡಕ್ಟ್ ಆಫ್ ಎಸಿಟಿಲೀನ್ ವಿತ್ ಅಲ್ಕಲೈನ್ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಎಸಿಟಿಲೀನ್ ಅಂತಂದ್ರೇನು ಸಿ ಎಚ್ ಟ್ರಿಬಲ್ ಬಾಂಡ್ ಸಿ ಎಚ್ ವಿಚ್ ಅಂಡರ್ ಗೋ ಆಕ್ಸಿಡೇಷನ್ ರಿಮೆಂಬರ್ ಸೊ ಆಕ್ಸಿಡೇಷನ್ ಆದಾಗ ಇಲ್ಲೇನು ಬರ್ತದೆ ಅಂತಂದರೆ ಸೊ ಸಿ ಒ ಎಚ್ ಸಿ ಒ ಎಚ್ ಬರ್ತದೆ ಗೊತ್ತಿರಲಿ ಆಕ್ಸಾಲಿಕ್ ಆಸಿಡ್ ವಿಲ್ ಬಿ ದ ಪ್ರಾಡಕ್ಟ್ ಸೊ ಇನ್ ದಿಸ್ ಪರ್ಟಿಕ್ಯುಲರ್ ಕೇಸ್ ಎಮಾಂಗ್ ಅಲ್ಕೇನ್ಸ್ ವಿಚ್ ಒನ್ ಪ್ರೊಡ್ಯೂಸ್ ಟರ್ಷರಿ ಬ್ಯೂಟೈಲ್ ಆಲ್ಕೋಹಾಲ್ ಆನ್ ಆಸಿಡ್ ಹೈಡ್ರೇಷನ್ ಸೊ ನೋಡಿ ಇದರಲ್ಲಿ ಆಲ್ಕೋಹಾಲ್ ಆಸಿಡ್ ಹೈಡ್ರೇಷನ್ ಅಂದರೆ ವಾಟರ್ನ ಆ್ಯಡ್ ಮಾಡ್ತೀವಿ ಎಚ್ ಪ್ಲಸ್ ಆ್ಯಂಡ್ ಓ ಎಚ್ ಮೈನಸ್ ಮಾರ್ಕೋನಿಕ್ ಆಫ್ಸ್ ರೂಲ್ ಸೊ ಇದರಲ್ಲಿ ನೋಡಿ ಓ ಎಚ್ ಮೈನಸ್ ಇಲ್ಲಿ ಅಟ್ಯಾಕ್ ಆಗ್ತದೆ ಟರ್ಷರಿ ಬರೋದಿಲ್ಲ ಹೌದಾ ಸೆಕೆಂಡರಿ ಬರ್ತದೆ ದಿಸ್ ರಿಸಲ್ಟ್ಸ್ ಇನ್ ಸೆಕೆಂಡರಿ ಇಲ್ಲಿ ಓ ಎಚ್ ಗ್ರೂಪ್ ಅಟ್ಯಾಚ್ ಆಗ್ತದೆ ಇದು ಸೆಕೆಂಡರಿ ಇಲ್ಲಿಗೂ ಓ ಎಚ್ ಗ್ರೂಪ್ ಅಟ್ಯಾಚ್ ಆಗ್ತದೆ ಇದು ಸೆಕೆಂಡರಿ ರೈಟ್ ಬಟ್ ಇದು ಇದು ನೋಡಿ ಸಿ ಎಚ್ ತ್ರೀ ಟ್ವೈಸ್ ಅಂದರೆ ಸಿ ಸಿ ಎಚ್ ತ್ರೀ ಸಿ ಸಿಂಗಲ್ ಬಾಂಡ್ ಸಿ ಎಚ್ ತ್ರೀ ಆಗ್ತದೆ ಇದು ಓ ಎಚ್ ಅಟ್ಯಾಚ್ ಆಗ್ತದೆ ಸೊ ಇಟ್ ಈಸ್ ಟರ್ಷರಿ ಸೊ ದ ಆನ್ಸರ್ ಫಾರ್ ದಿಸ್ ಕ್ವಶನ್ ಇಸ್ 3rd ಬೆಂಜಿನ್ ರಿಯಾಕ್ಟ್ ವಿತ್ ಐ2 ಇನ್ ಪ್ರೆಸೆನ್ಸ್ ಆಫ್ ವಿಚ್ ಆಫ್ ದ ಫಾಲೋವಿಂಗ್ ಗಿವ್ ಅಯೋಡೋಬೆಂಜಿನ್ ಭಾಳ ಇಂಪಾರ್ಟೆಂಟು ನೀವು ಎಲ್ ಎಫ್ ಸಿ L3 ಅನ್ನು ಸೆಲೆಕ್ಟ್ ಮಾಡೋ ಚಾನ್ಸಸ್ ಇರ್ತದೆ ರಿಮೆಂಬರ್ ಆಲ್ವೇಸ್ ಐ2 ವೆನ್ ಇಟ್ ರಿಯಾಕ್ಟ್ ವಿತ್ ದಿಸ್ ಬೆಂಜೀನ್ ಫಾರ್ಮಿಂಗ್ ಅಯೋಡೋಬೆಂಜೀನ್ ಐ ಪ್ಲಸ್ ಎಚ್ ಐ ಹೌದಾ ಬಟ್ ಏನಾಗ್ತದೆ ಇದೇ ನಾವೇನಾದರೂ ಕ್ಲೋರಿನ್ ತೊಗೊಂಡ್ರೆ ಎಚ್ ಸಿ ಎಲ್ ಭಾಳ ಈಸಿಲಿ ಬಂದುಬಿಡ್ತದೆ ಅಂದರೆ ಕ್ಲೋರೋಬೆಂಜೀನ್ ಎಫ್ ಸಿ L3 ಕೆಟಾಲಿಸ್ ಸಾಕು ಬಟ್ ಅಯೋಡಿನ್ ಇದ್ದಾಗ ಮಾತ್ರ ನೆನ್ಪಿಟ್ಕೊಳ್ಳಿ ಎಚ್ ಐ ಫಾರ್ಮ್ ಆಗ್ತದೆ ಎಚ್ ಐ ಇಸ್ ಅ ವೆರಿ ಗುಡ್ ರೆಡ್ಯೂಸಿಂಗ್ ಏಜೆಂಟ್ ನಾವೇನು ಮಾಡ್ತದೆ ಎಚ್ ಐ ವಿಲ್ ರಿಯಾಕ್ಟ್ ವಿತ್ ದಿಸ್ ಫಾರ್ಮಿಂಗ್ ಬೆಂಜೀನ್ ಆ್ಯಂಡ್ ಐ2 ಸೊ ಅಂದರೆ ರಿವರ್ಸಿಬಲ್ ರಿಯಾಕ್ಷನ್ ಆಗಿಬಿಡ್ತದೆ ಗೊತ್ತಿರಲಿ ಅದಕ್ಕಾಗಿ ಏನು ಮಾಡಬೇಕು ನಾವೀಗ ಎಚ್ ಐ ಅನ್ನು ಆ್ಯಸ್ ಆ್ಯಂಡ್ ವೆನ್ ಇಟ್ ಫಾರ್ಮ್ ಯು ಹ್ಯಾವ್ ಟು ರಿಮೂವ್ ವಿ ಹ್ಯಾವ್ ಟು ರಿಮೂವ್ ವಿತ್ ಹೆಲ್ಪ್ ಆಫ್ ಏನು ಎಚ್ ಎನ್ ಓ ತ್ರೀ ರಿಮೆಂಬರ್ ವಿ ಹ್ಯಾವ್ ಟು ರಿಮೂವ್ ವಿತ್ ಹೆಲ್ಪ್ ಆಫ್ ಏನು ಎಚ್ ಎನ್ ಓ ತ್ರೀ ಸೊ ಬಿಕಾಸ್ ಆಫ್ ದ್ಯಾಟ್ ರೀಸನ್ ವಿ ಕ್ಯಾನ್ ಸೇ ಇನ್ ದಿಸ್ ಪರ್ಟಿಕ್ಯುಲರ್ ಕೇಸ್ ಎಚ್ ಎನ್ ಓ ತ್ರೀ ಇಸ್ ದ 1 ಸೊ ದ್ಯಾಟ್ ಈಸ್ 15th ಕ್ವಶನ್ ಇಸ್ 1 ನಾನ್ ಆರೋಮ್ಯಾಟಿಕ್ ಅಂತಂದರೆ 4n+2 ಪೈ ಎಲೆಕ್ಟ್ರಾನ್ಸ್ ಫಾಲೋ ಮಾಡದೇ ಇರೋದು ಯಾವುದು ಇದು ಯಾಕಂತಂದರೆ ಇದರಲ್ಲಿ ಪೈ ಎಲೆಕ್ಟ್ರಾನ್ ನೋಡಿ 6 ಇದೆ ಇದರಲ್ಲಿ 10 ಇದೆ ಇದರಲ್ಲಿ 6 ಇದೆ ಸೊ ದಿಸ್ ಒನ್ ಕೆನಾಟ್ ಫಾಲೋ ದ್ಯಾಟ್ ಈಸ್ ಆನ್ಸರ್ ಇಸ್ 1 ವೆನ್ 2-butyne ಇಸ್ ಟ್ರೀಟೆಡ್ ವಿತ್ ಡೈಲ್ಯೂಟ್ HGSO4 ಆ್ಯಂಡ್ HGSO4 ದ ಪ್ರಾಡಕ್ಟ್ ಫಾರ್ಮ್ಡ್ ಇಸ್ 2-butyne ನೋಡಿ ಹೀಗೆ ಬರ್ತದೆ ತ್ರಿಬಲ್ ಬಾಂಡು ಸೊ ಫಸ್ಟ್ ಇಟ್ ವಿಲ್ ಫಾರ್ಮ್ ರಿಮೆಂಬರ್ ಓ ಎಚ್ ಡಬಲ್ ಬಾಂಡ್ ಸಿ ಇದು ಒನ್ಸ್ ಅಗೇನ್ ಟಾಟೋಮೆರಿಸಮ್ ಆಗಿಬಿಟ್ಟು ಸೊ ಯು ಆರ್ ಗೋಯಿಂಗ್ ಟು ಗೆಟ್ ಸಿ ಡಬಲ್ ಬಾಂಡ್ ಓ ಸಿ ಎಚ್ 3 ಅಂದರೆ ಬ್ಯೂಟನೋನ್ ಈಸ್ ಗೋಯಿಂಗ್ ಟು ಫಾರ್ಮ್ 2-butyne ಶುಡ್ ಬಿ ದ ಆನ್ಸರ್ ಫಾರ್ ದಿಸ್ ಪರ್ಟಿಕ್ಯುಲರ್ ಕ್ವಶನ್ ಇನ್ ದ ರಿಯಾಕ್ಷನ್ ಟಾಲ್ವಿನ್ ಆಕ್ಸಿಡೇಷನ್ ಏನು ಬರ್ತದೆ ಸೊ ಎ ಸಿ ಓ ಎಚ್ ಬಂತು ಎನ್ ಎ ಓ ಎಚ್ ಜೊತೆ ರಿಯಾಕ್ಟ್ ಆದಾಗ ಬೆಂಜೋಯಿಕ್ ಆಸಿಡ್ ಏನು ಮಾಡ್ತದೆ ಸಿ ಓ ಎನ್ ಎ ಮಾಡ್ತದೆ ಸಿ
NaOH CaO ಅಂತಂದ್ರೆ ಇದು ಸೋಡಾ ಲೈಮ್ ಅಂತ ಕರಿತೀವಿ ನಾವು. ಸೋಡಾ ಲೈಮ್ ಕೆಲಸ ಏನು? ಡಿಕಾರ್ಬಾಕ್ಸಿಲೇಷನ್ ಹೌದಾ? ಡಿಕಾರ್ಬಾಕ್ಸಿಲೇಷನ್ ಆಫ್ ದಿಸ್ ವಿಲ್ ಗಿವ್ ರೈಸ್ ಟು ಬೆನ್ಝೀನ್ ಇಸ್ ದ ಪ್ರಾಡಕ್ಟ್. ವೆರಿ ಇಂಪಾರ್ಟೆಂಟ್. ದೆನ್ 19th, ಬೆನ್ಝೀನ್ ರಿಯಾಕ್ಟ್ ವಿತ್ CH3Cl ಇನ್ ಪ್ರೆಸೆನ್ಸ್ ಆಫ್ ಆನ್ಹೈಡ್ CL3. ಬೆನ್ಝೀನ್ ರಿಯಾಕ್ಟ್ ವಿತ್ CH3Cl ಇನ್ ಪ್ರೆಸೆನ್ಸ್ ಆಫ್ ಆನ್ಹೈಡ್ರಸ್ AlCl3. ರಿಯಾಕ್ಷನ್ ಹೆಸರೇನು? ಆನ್ಹೈಡ್ರಸ್ AlCl3 ಅಂದ್ರೆ ಏನು ತಿಳ್ಕೋಬೇಕು? ಸೊ ಫ್ರಿಡಲ್ ಕ್ರಾಫ್ಟ್ಸ್ ರಿಯಾಕ್ಷನ್ ಪ್ರಾಡಕ್ಟ್ ಏನು ಬರ್ತದೆ? ಸೊ ಟಾಲೀನ್. ಸೊ ದ ಆನ್ಸರ್ ಇಸ್ 3. ಲಾಸ್ಟ್ ಕ್ವಶನ್ ಇನ್ ದಿಸ್ ಪಾರ್ಟ್ 2. ಸೊ ಇದಾದ್ಮೇಲೆ ಮುಂದಿನ ಪಾರ್ಟಲ್ಲಿ ಇನ್ನೊಂದು 20 ಕ್ವಶನ್ ಜೊತೆ ಮತ್ತೆ ಭೇಟಿಯಾಗೋಣಂತೆ. ಸೊ CH3Cl3 ಜೊತೆ ರಿಯಾಕ್ಟ್ ಆದಾಗ ಜಿಂಕ್ ಆ್ಯಂಡ್ CH2H ಅಂತ ಇದೆ ನೋಡಿ. ಸೊ ಇನ್ ದಿಸ್ ಪರ್ಟಿಕ್ಯುಲರ್ ಕೇಸ್ ಜಿಂಕ್ ಇದೆ ಅಂತಂದ್ರೆ ರಿಡಕ್ಷನ್ ಆಗ್ತದೆ ಹೌದಾ? ಫಸ್ಟ್ ಇದೇನು ಫಾರ್ಮೇಷನ್ ಆಗ್ತದೆ ಅಂತಂದರೆ CC ಡಬಲ್ ಬಾಂಡು ಫಾರ್ಮ್ ಆಗ್ತದೆ. ಸೊ ಎಕ್ಸ್ ವಿಲ್ ಫಾರ್ಮ್ ಲೈಕ್ ದಿಸ್. ದೆನ್ ಜಿಂಕ್ ಆ್ಯಂಡ್ CH2H ಇರೋದಕ್ಕೆ ಸೊ ದಿಸ್ ಈಸ್ ಗೋಯಿಂಗ್ ಟು ಫಾರ್ಮ್ CH2OH. ಯಾಕಂದ್ರೆ ಇಲ್ಲಿ ಒಂದು ಹೆಚ್ಚು ಇಲ್ಲೊಂದು ಹೆಚ್ಚು ಇರ್ತದೆ ರೈಟ್, CH2OH ಫಾರ್ಮ್ ಆಗ್ತದೆ. ಸೊ CH2H. ಸೊ ದ ಆನ್ಸರ್ ಫಾರ್ ದಿಸ್ ಕ್ವಶನ್ ಇಸ್ ದಿಸ್. ಅದೇ ಏನಾದರೂ ನಾವು ಜಿಂಕ್ ಬದಲಿಗೆ ಇಲ್ಲಿ ವಾಟರ್ ತೊಗೊಂಡಿದ್ರೆ ಪ್ರಾಡಕ್ಟ್ ಫಾರ್ಮ್ಡ್ ಈಸ್ ಲೈಕ್ ದಿಸ್, ಆಕ್ಸಾಲಿಕ್ ಆಸಿಡ್. ನಾನು ಹಿಂದಿನ ಒಂದು ಕ್ವಶನಲ್ಲೂ ಕೂಡ ಇದನ್ನು ಸಾಲ್ವ್ ಮಾಡಿದ್ದೀನಿ ನೋಡಿ. ಸೊ ಇದು ಇವತ್ತಿನ ಹೈಡ್ರೋಕಾರ್ಬನ್. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಥ್ಯಾಂಕ್ ಯು, ಹ್ಯಾವ್ ಅ ನೈಸ್ ಡೇ.